ಇವಾಗ 16ನೆಯ ಶ್ಲೋಕದಿಂದ 25ನೆಯ ಶ್ಲೋಕದವರೆಗೂ ಹೇಳ್ತಾ ಇದ್ದೀನಿ. ಒಂದ್ಸರಿ 5 ಶ್ಲೋಕಗಳನ್ನು ಓದಿ ಹೇಳ್ತೀನಿ. ಆಮೇಲೆ ಒಂದೊಂದೇ ಶ್ಲೋಕಕ್ಕೆ ಬಿಡಿಬಿಡಿಯಾಗಿ ನಿಮಗೆ ಓದ್ತಾ ಹೋಗ್ತೀನಿ. ಅರುಣಾರುಣ ಕೌಸುಂಭ ವಸ್ತ್ರ ಭಾಸ್ವತ್ಕಟಿ ತಟಿ ರತ್ನ ಕಿಂಕಿಣಿ ಕಾರಮ್ಯ ರಸನಾಧಾಮಭೂಷಿತ ಕಾಮೇಶ ಜ್ಞಾತ ಸೌಭಾಗ್ಯ ಮಾರ್ದವೋರುದ್ವಯಾನ್ವಿತ ಮಾಣಿಕ್ಯ ಮಕುಟಾಕಾರ ಜಾನುದ್ವಯ ವಿರಾಜಿತ ಇಂದ್ರಗೋಪ ಪರಿಕ್ಷಿಪ್ತ ಸ್ಮರತೂಣಾ ಭಜಂಗಿಕಾ ಗೂಢಗುಲ್ಫಾ ಕೂರ್ಮಪೃಷ್ಟ ಜಯಿಷ್ಣು ಪ್ರಪದಾನ್ವಿತ ನಕದೀದೀತಿ ಸಂಚನ್ನನ ಮಜ್ಜನ ತಮೋ ಗುಣ ಪದದ್ವಯ ಪ್ರಭಾಜಾಲ ಪರಾಕೃತ ಸರೋರುಹ ಸಿಂಜಾನಮಣಿ ಮಂಜೀರ ಮಂಡಿತ ಶ್ರೀಪದಾಂಬುಜ ಮರಾಲಿ ಮಂದಗಮನ ಮಹಾಲಾವಣ್ಯ ಶೇವದಿಹಿ. ಇವಾಗ ನಾನು ಈ ಒಂದು ದೊಡ್ಡ ವಾಕ್ಯವನ್ನ ನಾವು 2 ಶಬ್ದ 3 ಶಬ್ದ ಆಗಿ ಅದನ್ನ ಬಿಡಿಬಿಡಿಯಾಗಿ ಒಡೆದು ಓದೋದ್ರಿಂದ ನಾವು ಈಸಿಯಾಗಿ ಮತ್ತು ಬೇಗನೆ ತಪ್ಪಾಗ್ಲಾರ್ದೆ ಅಪಭ್ರಂಶ ಆಗ್ಲಾರ್ದೇನೆ ಓದೋದನ್ನ ಕಲಿಬಹುದು. ಈಗ 16ನೇ ಶ್ಲೋಕ. ಅರುಣಾರುಣ ಕೌಸುಂಭ ವಸ್ತ್ರ ಭಾಸ್ವತ್ಕಟಿ ತಟಿ ರತ್ನ ಕಿಂಕಿಣಿ ಕಾರಮ್ಯ ರಸನಾಧಾಮಭೂಷಿತ. ಅರುಣ ಅರುಣಾರುಣ ಅರುಣ ಋಣ ಕೌಸುಂಭ ವಸ್ತ್ರ ಕೌಸುಂಭ ವಸ್ತ್ರ ಭಾಸ್ವತ್ ಭಾಸ್ವತ್ ಕಟಿ ತಟಿ ಭಾಸ್ವತ್ ಕಟಿ ತಟಿ ರತ್ನ ಕಿಂಕಿಣಿ ಕಾರಮ್ಯ ರಸ ನಾದಾಮ ಭೂಷಿತ ರತ್ನ ಕಿಂಕಿಣಿ ಕಾರಮ್ಯ ರಸ ನಾದಾಮ ಭೂಷಿತ. ಇವಾಗ ಕೂಡಿಸಿ ಓದೋದು. ಅರುಣಾರುಣ ಕೌಸುಂಭ ವಸ್ತ್ರ ಭಾಸ್ವತ್ಕಟಿ ತಟಿ ರತ್ನ ಕಿಂಕಿಣಿ ಕಾರಮ್ಯ ರಸನಾದಾಮ ಭೂಷಿತ. 17ನೇ ಶ್ಲೋಕ. ಕಾಮೇಶ ಜ್ಞಾತ ಸೌಭಾಗ್ಯ ಮಾರ್ದವೋರುದ್ವಯಾನ್ವಿತ ಮಾಣಿಕ್ಯ ಮಕುಟಾಕಾರ ಜಾನುದ್ವಯ ವಿರಾಜಿತ. ಕಾಮೇಶ ಜ್ಞಾತ ಸೌಭಾಗ್ಯ ಕಾಮೇಶ ಒಂದ್ ಗೆರಿ ಹಾಕಿ ಜ್ಞಾತ ಗೆರಿ ಹಾಕಿ ಸೌಭಾಗ್ಯ ಗೆರಿ ಹಾಕಿ ಹಾಗೆ ಮುಂದೆ ಗೆರಿ ಹಾಕ್ತಾ ಹೋಗಿ. ಕಾಮೇಶ ಜ್ಞಾತ ಸೌಭಾಗ್ಯ ಮಾರ್ದ ಓರು ದ್ವಯಾನ್ವಿತ ಕಾಮೇಶ ಜ್ಞಾತ ಸೌಭಾಗ್ಯ ಮಾರ್ದ ಓರು ದ್ವಯಾನ್ವಿತ. ನೆಕ್ಸ್ಟ್ ಮಾಣಿಕ್ಯ ಮಕುಟಾಕಾರ ಮಾಣಿಕ್ಯ ಮಕುಟ ಕಾರ ಜಾನುದ್ವಯ ವಿರಾಜಿತ ಜಾನು ದ್ವಯ ವಿರಾಜಿತ ಮಾಣಿಕ್ಯ ಮಕುಟ ಕಾರ ಜಾನು ದ್ವಯ ವಿರಾಜಿತ. ಕಾಮೇಶ ಜ್ಞಾತ ಸೌಭಾಗ್ಯ ಮಾರ್ದವೋರು ದ್ವಯಾನ್ವಿತ ಮಾಣಿಕ್ಯ ಮಕುಟಾಕಾರ ಜಾನುದ್ವಯ ವಿರಾಜಿತ. ನೆಕ್ಸ್ಟ್ 18ನೇ ಶ್ಲೋಕ. ಇಂದ್ರಗೋಪ ಪರಿಕ್ಷಿಪ್ತ ಸ್ಮರತೂಣಾ ಭಜಂಗಿಕಾ ಗೂಢಗುಲ್ಫಾ ಕೂರ್ಮಪೃಷ್ಟ ಜಯಿಷ್ಣು ಪ್ರಪದಾನ್ವಿತ. ಇಂದ್ರಗೋಪ ಪರಿಕ್ಷಿಪ್ತ ಇಂದ್ರ ಗೋಪ ಪರಿಕ್ಷಿಪ್ತ ಸ್ಮರತೂಣ ಭಜಂಗಿಕ ಸ್ಮರತೂಣ ಭಜಂಗಿಕ. ಇಂದ್ರ ಗೋಪ ಪರಿಕ್ಷಿಪ್ತ ಸ್ಮರತೂಣ ಭಜಂಗಿಕ. ನೆಕ್ಸ್ಟ್ ಲೈನು. ಗೂಢಗುಲ್ಫಾ ಕೂರ್ಮಪೃಷ್ಟ ಜೈಷ್ಣು ಪ್ರಪದಾನ್ವಿತ. ಗೂಢಗುಲ್ಫ ಗೂಢ ಗುಲ್ಫಾ ಕೂರ್ಮ ಪೃಷ್ಟ ಜೈಷ್ಣು ಪ್ರಪದಾನ್ವಿತ ಜೈಷ್ಣು ಪ್ರಪದಾನ್ವಿತ. ಗೂಢಗುಲ್ಫ ಕೂರ್ಮ ಪೃಷ್ಟ ಜೈಷ್ಣು ಪ್ರಪದಾನ್ವಿತ. ಇಂದ್ರಗೋಪ ಪರಿಕ್ಷಿಪ್ತ ಸ್ಮರತೂಣಾ ಭಜಂಗಿಕ ಗೂಢಗುಲ್ಫಾ ಕೂರ್ಮ ಪೃಷ್ಟ ಜೈಷ್ಣು ಪ್ರಪದಾನ್ವಿತ. ಶ್ಲೋಕ 19. ನಕದೀದೀತಿ ಸಂಚನ್ನನ ಮಜ್ಜನ ತಮೋ ಗುಣ ಪದದ್ವಯ ಪ್ರಭಾಜಾಲ ಪರಾಕೃತ ಸರೋರುಹ
ನೋಡಿ, ನಖ ದಿದಿತಿ ಸಂಚನ್ನನ ಮಜ್ಜನ. ನಖ ದೀಧಿ ನಖ ದೀಧಿ ತಿ ಸಂಚನ್ನ ಸಂಚನ್ನ ನಮಜ್ಜನ ತಮೋಗುಣ. ಕೆಲವೊಂದು ಪದಗಳನ್ನ ಒಡೆದ್ರ ಅವು ನಮಗೆ ಹೆಂಗ್ ಓದೋಕ ಸರಳ ಆಗ್ತತಿ ಆ ತರ ನೋಡ್ಕೊಂಡು ನಾವು ಪದಗಳನ್ನ ಬಿಡಿಸಿ ಬಿಡಿಸಿ ಗೆರಿ ಹಾಕಿ ಓದ್ತಾ ಹೋಗೋದನ್ನ ನಿಮ್ ಮುಂದೆ ನಾನು ಹೇಳ್ತಾ ಇದ್ದೀನಿ. ನನಗ್ ಗೊತ್ತೇ ಆಗ್ದೇನು ಎಲ್ಲಾದ್ರೂ ತಪ್ಪಾಗಿದ್ರೆ ದಯವಿಟ್ಟು ಕ್ಷಮೆ ಇರ್ಲಿ. ನಖ ದೀಧಿ ಅಲ್ಲಿ ಗೆರೆ ಎಳಿರಿ, ತಿ ಗೆರೆ ಎಳಿರಿ, ಸಂಚನ್ನ. ನೆಕ್ಸ್ಟ್ ನಮಜ್ಜನ ತಮೋ ಗುಣ. ನಖ ದಿ ತಿ ಸಂಚನ್ನ ನಮಜ್ಜನ ತಮೋಗುಣ. ನೆಕ್ಸ್ಟ್ ಲೈನ್, ಪದದ್ವಯ ಪ್ರಭಾಜಾಲ ಪರಾಕೃತ ಸರೋರುಹ. ಪದ ದ್ವಯ ಪ್ರಭಾ ಜಾಲ ಪರಾಕೃತ ಸರೋರುಹ. ಪದ ದ್ವಯ ಪ್ರಭಾ ಜಾಲ ಪರಾಕೃತ ಸರೋರುಹ. ನಖದಿ ದೀತಿ ಸಂಚನ್ನ ನಮಜ್ಜನ ತಮೋ ಗುಣ. ಪದದ್ವಯ ಪ್ರಭಾಜಾಲ ಪರಾಕೃತ ಸರೋರುಹ. ಮುಂದಿನ ಶ್ಲೋಕ 20ನೇ ಶ್ಲೋಕ. ಸಿಂಜಾನ ಮಣಿ ಮಂಜೀರ ಮಂಡಿತ ಶ್ರೀಪದಾಂಬುಜ ಮರಾಲಿ ಮಂದ ಗಮನ ಮಹಾಲಾವಣ್ಯ ಶೇವದಿಹಿ. ಸಿಂಜಾನ ಮಣಿ ಮಂಜೀರ. ಸಿಂಜಾನ ಮಣಿ ಮಂಜೀರ ಮಂಡಿತ ಶ್ರೀ ಪದಾಂಬುಜ. ಮಂಡಿತ ಶ್ರೀ ಪದಾಂಬುಜ. ಸಿಂಜಾನ ಮಣಿ ಮಂಜೀರ ಮಂಡಿತ ಶ್ರೀ ಪದಾಂಬುಜ. ನೆಕ್ಸ್ಟ್ ಲೈನು, ಮರಾಲಿ ಮರಾಲಿ ಮಂದ ಗಮನ ಮಹಾಲಾವಣ್ಯ ಶೇವದಿಹಿ. ಮರಾಲಿ ಮಂದ ಗಮನ ಮಹಾಲಾವಣ್ಯ ಶೇವದಿಹಿ. ಮರಾಲಿ ಮಂದ ಗಮನ ಮಂದ ಗಮನ ಮಹಾಲಾವಣ್ಯ ಶೇವದಿಹಿ. ಸಿಂಜಾನ ಮಣಿ ಮಂಜೀರ ಮಂಡಿತ ಶ್ರೀ ಪದಾಂಬುಜ ಮರಾಲಿ ಮಂದ ಗಮನ ಮಹಾಲಾವಣ್ಯ ಶೇವದಿಹಿ. ಕೆಲವೊಂದ್ ಸಾರಿ ಎರಡಿರೋ ಶಬ್ದನೂ ನಾನು ನಿಮ್ಗೆ ಬಿಡಿಸಿ ಗೆರೆ ಹಾಕಿ ಓದಿ ತೋರಿಸ್ತಾ ಇದ್ದೀನಿ. ಯಾಕೆಂದ್ರೆ ಕೆಲವು ಜನರು ನನಗೆ ಮೆಸೇಜ್ ಮಾಡ್ತಾ ಇದ್ದಾರೆ, ನನಗೆ ಹೇಳ್ತಾ ಇದ್ದಾರೆ, ಕೆಲವೊಂದು ನನ್ನ ಫ್ರೆಂಡ್ಸ್ ಎಲ್ಲ ಹೇಳ್ತಾ ಇದ್ದಾರೆ, ನನಗೆ ಈ 2 ಶಬ್ದನೂ ನನಗೆ ಓದ್ಬೇಕಾದ್ರೆ ಟಫ್ ಆಗ್ತಾ ಇದೆ ನನಗೆ ಅಂತ. ಅದಕ್ಕೆ ನೀವೇನು ಭಯ ಪಡೋ ಅವಶ್ಯಕತೆ ಇಲ್ಲ. 2 ಶಬ್ದ ಆದ್ರೂ ಪರವಾಗಿಲ್ಲ, ನೀವು ನಿಧಾನಕ್ಕಾಗಿ ಇದನ್ನ ಪದೇ ಪದೇ ವಿಡಿಯೋ ಕೇಳಿ ಇದ್ರ ಜೊತೆಗೆ ನೀವು ಹೋಗೋದ್ರಿಂದ ಈಸಿಯಾಗಿ ಖಂಡಿತವಾಗಿ ತಪ್ಪಾಗದೇನೆ ನೀವು ಸುಲಭವಾಗಿ ಅತಿ ಬೇಗನೆ ನೀವು ಓದೋದನ್ನ ಕಲಿತೀರಿ. ಶ್ಲೋಕ 21ರಿಂದ 25ರವರೆಗೆ. ಸರ್ವಾರುಣ ನವದ್ಯಾಂಗಿ ಸರ್ವಾಭರಣ ಭೂಷಿತ ಶಿವ ಕಾಮೇಶ್ವರಾಂಕಸ್ತ ಶಿವ ಸ್ವಾಧೀನ ವಲ್ಲಭ ಸುಮೇರು ಮಧ್ಯ ಶೃಂಗಸ್ತ ಶ್ರೀಮನ್ನಗರ ನಾಯಕ ಚಿಂತಾಮಣಿ ಗೃಹಾಂತಸ್ಥ ಪಂಚಬ್ರಹ್ಮಾಸನ ಸ್ಥಿತ ಮಹಾಪದ್ಮಾಟವಿ ಸಂಸ್ಥಾ ಕದಂಬವನವಾಸಿನಿ ಸುಧಾಸಾಗರ ಮಧ್ಯಸ್ಥ ಕಾಮಾಕ್ಷಿ ಕಾಮದಾಯಿನಿ ದೇವರ್ಷಿ ಗಣ ಸಂಗಾತ ಸ್ತೂಯಮಾನಾತ್ಮ ವೈಭವ ಬಂಡಾಸುರ ವಜೋದ್ಯುಕ್ತ ಶಕ್ತಿ ಸೇನಾ ಸಮನ್ವಿತ ಸಂಪತ್ಕರಿ ಸಮಾರೂಢ ಸಿಂಧುರ ರಜ ಸೇವಿತ ಅಶ್ವಾರೂಢ ದಿಷ್ಟಿತಾಶ್ವ ಕೋಟಿ ಕೋಟಿ ಬಿರಾವೃತ ಸರ್ವಾರುಣ ನವದ್ಯಾಂಗಿ ಸರ್ವ ಋಣ ನವದ್ಯಾಂಗಿ ಸರ್ವಾಭರಣ ಭೂಷಿತ ಸರ್ವಾಭರಣ ಭೂಷಿತ ಸರ್ವಾರುಣ ನವದ್ಯಾಂಗಿ ಸರ್ವಾಭರಣ ಭೂಷಿತ ಸರ್ವಾರುಣ ನವದ್ಯಾಂಗಿ ಸರ್ವಾಭರಣ ಭೂಷಿತ. ನೆಕ್ಸ್ಟ್ ಲೈನು ಶಿವ ಕಾಮೇಶ್ವರಾಂಕಸ್ತ ಶಿವ ಸ್ವಾಧೀನ ವಲ್ಲಭ ಶಿವ ಕಾಮೇಶ್ವರಾಂಕಸ್ತ ಶಿವ ಕಾಮೇಶ್ವರಾಂಕಸ್ತ ಶಿವ ಕಾಮೇಶ್ವರಾಂಕಸ್ತ ಶಿವ ಸ್ವಾಧೀನ ವಲ್ಲಭ
ಸರ್ವಾರುಣ ನವದ್ಯಾಂಗಿ ಸರ್ವಾಭರಣಭೂಷಿತ ಶಿವ ಕಾಮೇಶ್ವರಾಂಕಸ್ತ ಶಿವ ಸ್ವಾಧೀನವಲ್ಲಭ. 22ನೇ ಶ್ಲೋಕ. ಸುಮೇರು ಮಧ್ಯ ಶೃಂಗಸ್ಥ ಶ್ರೀಮನ್ನಗರ ನಾಯಕ ಚಿಂತಾಮಣಿ ಗೃಹಾಂತಸ್ಥ ಪಂಚ ಬ್ರಹ್ಮಾಸನಸ್ಥಿತ. ಸುಮೇರು ಮಧ್ಯ ಶೃಂಗಸ್ಥ, ಸುಮೇರು ಮಧ್ಯ ಶೃಂಗಸ್ಥ ಶ್ರೀಮನ್ನಗರ ನಾಯಕ. ಶ್ರೀಮನ್ ನಗರ, ಶ್ರೀಮನ್ ನ ಕೆಳಗೆ ಒತ್ತಿದೆ, ನಗರ, ಇಲ್ಲಿ ನಗರ ನಾಯಕ. ಸುಮೇರು ಮಧ್ಯ ಶೃಂಗಸ್ಥ ಶ್ರೀಮನ್ ನಗರ ನಾಯಕ. ನೆಕ್ಸ್ಟ್ ಲೈನ್. ಚಿಂತಾಮಣಿ ಗೃಹಾಂತಸ್ಥ ಪಂಚಬ್ರಹ್ಮಾಸನಸ್ಥಿತ. ಚಿಂತಾಮಣಿ ಗೃಹಾಂತಸ್ಥ, ಗೃಹಾಂತಸ್ಥ ಪಂಚ ಬ್ರಹ್ಮಾಸನ ಸ್ಥಿತ. ಚಿಂತಾಮಣಿ ಗೃಹಾಂತಸ್ಥ ಪಂಚ ಬ್ರಹ್ಮಾಸನ ಸ್ಥಿತ. ಇವಾಗ ಒಂದ್ಸಾರಿ ನಿಮಗೆ ಸ್ಲೋ ಆಗಿ ಓದಿ ಹೇಳ್ತೀನಿ. ನಾನು ಒಡೆದಿರೋ ಶಬ್ದಗಳನ್ನ. ಸುಮೇರು ಮಧ್ಯ ಶೃಂಗಸ್ಥ, ಸುಮೇರು ಮಧ್ಯ ಶೃಂಗಸ್ಥ ಶ್ರೀಮನ್ ನಗರ ನಾಯಕ. ಚಿಂತಾಮಣಿ ಗೃಹಾಂತಸ್ಥ ಪಂಚ ಬ್ರಹ್ಮಾಸನಸ್ಥಿತ. ಸುಮೇರು ಮಧ್ಯ ಶೃಂಗಸ್ಥ ಶ್ರೀಮನ್ನಗರ ನಾಯಕ ಚಿಂತಾಮಣಿ ಗೃಹಾಂತಸ್ಥ ಪಂಚ ಬ್ರಹ್ಮಾಸನಸ್ಥಿತ. ಶ್ಲೋಕ 23. ಮಹಾಪದ್ಮಾಟವಿ ಸಂಸ್ಥ ಕದಂಬವನವಾಸಿನಿ ಸುಧಾಸಾಗರ ಮಧ್ಯಸ್ಥ ಕಾಮಾಕ್ಷಿ ಕಾಮದಾಯಿನಿ. ಮಹಾಪದ್ಮಾಟವಿ ಸಂಸ್ಥಾ, ಮಹಾಪದ್ಮಾಟವಿ ಸಂಸ್ಥಾ, ಮಹಾಪದ್ಮಾಟವಿ ಸಂಸ್ಥಾ ಕದಂಬ ವನವಾಸಿನಿ, ಕದಂಬ ವನವಾಸಿನಿ. ಮಹಾಪದ್ಮಾಟವಿ ಸಂಸ್ಥಾ, ಮಹಾಪದ್ಮಾಟವಿ ಸಂಸ್ಥಾ ಕದಂಬ ವನವಾಸಿನಿ. ನೆಕ್ಸ್ಟ್ ಲೈನ್. ಸುಧಾ ಸಾಗರ ಮಧ್ಯಸ್ಥ, ಸುಧಾ ಸಾಗರ ಮಧ್ಯಸ್ಥ, ಸುಧಾ ಸಾಗರ ಮಧ್ಯಸ್ಥ ಕಾಮಾಕ್ಷಿ ಕಾಮದಾಯಿನಿ, ಕಾಮಾಕ್ಷಿ ಕಾಮದಾಯಿನಿ. ಮಹಾಪದ್ಮಾಟವಿ ಸಂಸ್ಥಾ ಕದಂಬ ವನವಾಸಿನಿ ಸುಧಾ ಸಾಗರ ಮಧ್ಯಸ್ಥ ಕಾಮಾಕ್ಷಿ ಕಾಮದಾಯಿನಿ. ಈಗೊಂದ್ಸಾರಿ ಪೂರ್ತಿಯಾಗಿ ಓದಿ ಹೇಳ್ತೀನಿ. ಮಹಾಪದ್ಮಾಟವಿ ಸಂಸ್ಥಾ ಕದಂಬ ವನವಾಸಿನಿ ಸುಧಾ ಸಾಗರ ಮಧ್ಯಸ್ಥ ಕಾಮಾಕ್ಷಿ ಕಾಮದಾಯಿನಿ. ಶ್ಲೋಕ 24. ದೇವರ್ಷಿ ಗಣ ಸಂಗಾತ ಸ್ತೂಯಮಾನಾತ್ಮ ವೈಭವ ಭಂಡಾಸುರ ವಧೋದ್ಯುಕ್ತ ಶಕ್ತಿ ಸೇನಾ ಸಮನ್ವಿತ. ದೇವರ್ಷಿ ಗಣ ಸಂಗಾತ, ದೇವರ್ಷಿ ಗಣ ಸಂಗಾತ, ದೇವ ದೇವರ್ಷಿ, ದೇವರ್ಷಿ ಗಣ ಸಂಗಾತ ಸ್ತೂಯ ಮಾನಾತ್ಮ ವೈಭವ. ದೇವರ್ಷಿ ಗಣ ಸಂಗಾತ ಸ್ತೂಯ ಮಾನಾತ್ಮ ವೈಭವ. ನೆಕ್ಸ್ಟ್ ಲೈನ್. ಬಂಡಾಸುರ ವಧೋದ್ಯುಕ್ತ ಶಕ್ತಿ ಸೇನಾ ಸಮನ್ವಿತ. ಬಂಡಾಸುರ ವಧೋದ್ಯುಕ್ತ, ಭಂಡ ಸುರ ವಧೋದ್ಯುಕ್ತ ಶಕ್ತಿ ಸೇನಾ ಸಮನ್ವಿತ. ಬಂಡಾಸುರ ವಧೋದ್ಯುಕ್ತ ಶಕ್ತಿ ಸೇನಾ ಸಮನ್ವಿತ. ದೇವರ್ಷಿ ಗಣ ಸಂಗಾತ ಸ್ತೂಯಮಾನಾತ್ಮ ವೈಭವ ಭಂಡಾಸುರ ವಧೋದ್ಯುಕ್ತ ಶಕ್ತಿ ಸೇನಾ ಸಮನ್ವಿತ. ಶ್ಲೋಕ 25. ಸಂಪತ್ಕರಿ ಸಮಾರೂಢ ಸಿಂಧುರ ರಜ ಸೇವಿತ ಅಶ್ವಾರೂಢ ದಿಷ್ಟಿತಾಶ್ವ ಕೋಟಿ ಕೋಟಿ ಬಿರಾವೃತ. ಸಂಪತ್ಕರಿ ಸಮಾರೂಢ, ಸಂಪತ್ಕರಿ ಸಂಪತ್ಕರಿ
ಸಂಪತ್ಕರಿ, ನೀವು ಸಂಪತ್ತು ಅಲ್ಲಿನೂ ಹೊಡೀರಿ, ನೆಕ್ಸ್ಟ್ ಕರಿ ಕರಿ ಅಲ್ಲಿ ಆದ್ರೂ ಹೊಡೀರಿ, ಇಲ್ಲ ಸಂಪತ್ಕರಿ ಪೂರ್ತಿಯಾಗಿ ಆದ್ರೂ ಶಬ್ದನ ವಿಭಾಗಿಸಿ. ಸಂಪತ್ಕರಿ ಸಮ ರೂಢ ಸಿಂಧೂರ ಧ್ವಜ ಸೇವಿತ. ಸಂಪತ್ಕರಿ ಸಮಾರೂಢ ಸಿಂಧೂರ ಧ್ವಜ ಸೇವಿತ. ನೆಕ್ಸ್ಟ್ ಲೈನ್ ಅಶ್ವಾರೂಢ ದಿಷ್ಟಿತಾಶ್ವ. ಅಶ್ವಾರೂಢ ದಿಷ್ಟಿ ತಾಶ್ವ ಕೋಟಿ ಕೋಟಿ ಬಿರಾವೃತ. ಅಶ್ವಾರೂಢ ದಿಷ್ಟಿ ತಾಶ್ವ ಕೋಟಿ ಕೋಟಿ ಭಿರಾವೃತ. ಸಂಪತ್ಕರಿ ಸಮಾರೂಢ ಸಿಂಧೂರ ಧ್ವಜ ಸೇವಿತ. ಅಶ್ವಾರೂಢ ದಿಷ್ಟಿತಾಶ್ವ ಕೋಟಿ ಕೋಟಿ ಬಿರಾವೃತ. ನೋಡಿ, ಶ್ರೀ ಲಲಿತಾ ಸಹಸ್ರನಾಮ ಓದುವುದನ್ನ ಹೇಳ್ಕೊಡ್ತಾ ಇದ್ದೀನಲ್ಲ, ನಿಮಗೇನಾದ್ರೂ ಇದು ಫಾಸ್ಟ್ ಅನ್ಸಿದ್ರೆ ಅಥವಾ ಇನ್ನೂ ನಿಮಗೆ ಸ್ಲೋ ಆಗಿ ಹೋಗ್ಬೇಕು ಅಂದ್ರೂ ಪರವಾಗಿಲ್ಲ, ಅಥವಾ ನಿಮ್ಗೆ ಯಾವ ರೀತಿ ಏನಾದರೂ ನಿಮ್ದು ಹೀಗೆ ಹೇಳಬೇಕು ಅಂತ ಏನಾದರೂ ನಿಮ್ಮ ಮನಸ್ಸಿನಲ್ಲಿದ್ರೆ ದಯವಿಟ್ಟು ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದೇ ಥರ ನಿಮಗೆ ಹೇಳ್ಕೊಡ್ತಾ ಹೋಗ್ತೀನಿ.